ಹಾಯ್ ಎವ್ರಿವಾನ್, ವೆಲ್ಕಮ್ ಬ್ಯಾಕ್ ಟು ದ ಚಾನಲ್ ನಂದನಾ ಕ್ರಿಯೇಷನ್ಸ್. ಫ್ರೆಂಡ್ಸ್, ಇವತ್ತೊಂದು 2 ಅವರ್ಸ್ ಒಳಗಡೆ ತುಂಬ ಒಳ್ಳೆ ಡಿಸೈನ್ ಹಾಕ್ಬೋದು. ಇದು ನ್ಯೂ ಅಂತ ಹೇಳಲ್ಲ, ಹಳೆ ಡಿಸೈನೇ, ಬಟ್ ತುಂಬ ಚೆನ್ನಾಗಿರುತ್ತೆ. ಈಸಿಯಾಗಿ ಸ್ಪೀಡಾಗಿ ಒಂದು ಡಿಸೈನ್ ಹುಡುಕ್ತಾ ಇರೋರಿಗೆ ಇದು ಸೂಟ್ ಆಗುತ್ತೆ. ಫ್ರೆಂಡ್ಸ್, ಕಲರ್ ಕಾಂಬಿನೇಷನ್ ನೋಡಿ, ಆರೆಂಜ್ ಮತ್ತು ಆರೆಂಜ್ ಪೀಚ್ ಮಿಕ್ಸ್ ಇದೆ. ಇದು ಸ್ವಲ್ಪ ಆರೆಂಜ್ ರೆಡ್ ಥರ ಇದೆ, ಅದಕ್ಕೆ ಪಿಂಕ್ ಕಲರ್ ಬಾರ್ಡರು. ಸೊ 10 ನಂಬರ್ ಕ್ರೋಷನ್ ನೀಡಲ್ ತೊಗೊತಾ ಇದ್ದೀನಿ, 11 ಆದರೂ ನಡೆಯುತ್ತೆ. ಇದಕ್ಕೆ ಬೀಡ್ಸ್ ಬಂದು ಫ್ರೆಂಡ್ಸ್ ಡಲ್ ಬೀಡ್ಸು ಮತ್ತು ರೌಂಡ್ ಹಾಲೋ ಬಿಡ್ಸ್ ತೊಗೊಂಡಿದ್ದೀನಿ, 2 ಥರ ಬಿಡ್ಸು. ಇದೇ ಥರ ಬಿಡ್ಸ್ ಯೂಸ್ ಮಾಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಮುದ್ದಾಗಿ ಬರುತ್ತೆ ಈ ಡಿಸೈನು. ಸೇಮ್ ಬೀಡ್ಸ್ ತೊಗೊಳ್ಳಿ, ಚೇಂಜ್ ಮಾಡಿದ್ರೂ ನಡೆಯುತ್ತೆ ಫ್ರೆಂಡ್ಸ್, ಅದು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಸೊ 2 ಥರ ಬೀಡ್ಸ್ ತೊಗೊಂಡಿದ್ದೀನಿ, ಒಂದು ಬಿಗ್ ಸೈಜು, ಒಂದು ಸ್ಮಾಲ್ ಸೈಜು. ಸೊ ಪಲ್ಲು ನೋಡಿ, ಪಿಂಕ್ ಕಲರು, ಫುಲ್ ಗ್ರ್ಯಾಂಡ್ ಸಾರಿ ಇದು. ಆದರೂ ಸಿಂಪಲ್ಲಾಗಿ ಡಿಸೈನ್ ಕೇಳಿದ್ದಾರೆ, ಸೊ ಸಿಂಪಲ್ಲಾಗಿ ಹಾಕಿದ್ದೀವಿ ಫ್ರೆಂಡ್ಸ್. ಇದಕ್ಕೆ 6 ಎಳೆ ದಾರ ತೊಗೊಂಡು ಗಂಟು ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಸ್ಟಾರ್ಟಿಂಗ್ ಲಾಕ್ ಮಾಡ್ಕೊಳ್ಳೋಣ. ನೀಡಲ್ಲಿ ಹಾಕಿಬಿಟ್ಟು ಸ್ಟಾರ್ಟಿಂಗು 1 ಅಥವಾ 2 ಟೈಮ್ಸ್ ಲಾಕ್ ಮಾಡ್ಕೊಳ್ತೀನಿ. ದಾರನ ತೊಗೊಂಡು ಬಂದು ಈ ಲೂಪ್ ಒಳಗಡೆ ಇನ್ನೊಂದು ದಾರನ, ಲೆಫ್ಟ್ ಹ್ಯಾಂಡ್ ಇಲ್ಲಿರೋ ದಾರನ ಇಳ್ಕೊಳ್ಳೋದು. ಇದು ಸಿಂಗಲ್ ಕ್ರೋಷೆ ಅಥವಾ ಲಾಕ್. ಸೊ ಇನ್ನೊಂದು ಸತಿ ನೀಡಲ್ಲಿ ಹಾಕಿ ದಾರನ ತೊಗೊಂಡು ಬಂದು 2 ದಾರ ಸೇರಿ 1 ಮಾಡ್ತೀನಿ. ಸೊ 2 ಸತಿ ಲಾಕ್ ಮಾಡಿದ ಆಯಿತು. ಅದಕ್ಕೆ ಸ್ವಲ್ಪ ದಾರ ತೆಗೆದುಬಿಟ್ಟು ಬಿಗ್ ಬೀಡ್ ಏನಿದೆ ಅದನ್ನು ತೊಗೊಳ್ತೀನಿ ಫ್ರೆಂಡ್ಸ್. ಬಿಗ್ ಬೀಡು ಇನ್ಸರ್ಟ್ ಮಾಡ್ತೀನಿ. ಬಿಗ್ ಬೀಡ್ ಇನ್ಸರ್ಟ್ ಮಾಡಿ ಬೀಡ್ ಲಾಕ್, ಬಟ್ಟೆ ಕೂಡ ಲಾಕ್, ಬೀಡ್ ಲಾಕ್ ಮಾಡಿ ಅದು ಎಲ್ಲಿಗೆ ಬರುತ್ತೆ ಅಲ್ಲಿ ಕರೆಕ್ಟಾಗಿ ಬಟ್ಟೆ ಕೂಡ ನಾನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬಟ್ಟೆಯಲ್ಲಿ ಲಾಕ್ ಆದಮೇಲೆ ಅಲ್ಲಿಂದ 3 ಚೈನ್ಸ್ನ ಹಾಕ್ತೀನಿ. 1, 2, 3 3 ಚೈನ್ಸ್. ತುಂಬ ಈಸಿ ಇದೆ ಫ್ರೆಂಡ್ಸ್. ಕ್ರೋಷ ಸ್ವಲ್ಪ ಬರೋರಿಗೆ ಆ ಡಿಸೈನ್ ನೋಡಿದ್ರೆ ಅರ್ಥ ಆಗುತ್ತೆ ಬೇಸ್ ಲೈನ್ ಇದೆ ಇರ್ಬೋದು ಅಂತ. ಬೇಸ್ ಲೈನ್ ಕೂಡ ಈಸಿ ಇದೆ, ನೆಕ್ಸ್ಟ್ ಸ್ಟೆಪ್ ಕೂಡ ಈಸಿ ಇದೆ. ಹೇಳ್ದೆ ಅಲ್ಲ, 2 ಅವರ್ಸ್ ಒಳಗಡೆನೇ ಆಗೋಗ್ಬಿಡುತ್ತೆ ಅಂತ. ಜಸ್ಟ್ ಈಸಿಯಾಗಿ ಸಿಂಪಲ್ಲಾಗಿ ಫಾಸ್ಟಾಗಿ ಹಾಕಬೇಕು ಅಂದರೆ ಈ ಡಿಸೈನ್ನ ಚೂಸ್ ಮಾಡ್ಕೋಬೋದು. ಮತ್ತು 5 ಚೈನ್ಸ್ನ ಹಾಕ್ಕೊಳ್ತಾ ಇದ್ದೀನಿ, 6 ಕೂಡ ಹಾಕ್ಕೋಬೋದು ನೀವು. ಇಲ್ಲಿ ನಾನು 3, 5, 3 ಯೂಸ್ ಮಾಡ್ತಾ ಇದ್ದೀನಿ ಚೈನ್ಸ್ನ. ನೀವು 6, 4, 4 ಚೈನ್ ಕೂಡ ಯೂಸ್ ಮಾಡ್ಬೋದು. ಆರ್ಚ್ ಸ್ವಲ್ಪ ದೂರ ದೂರ ಬರುತ್ತೆ, ಇದು ಕುಚ್ಚುಗಳು, ಆರ್ಚು ಸ್ವಲ್ಪ ಹತ್ರ ಬರುತ್ತೆ. ಸೊ ಅಷ್ಟೇ ಡಿಫ್ರೆನ್ಸು. ನೀವು ದೂರ ದೂರ ಬೇಕು ಅಂದರೆ ಒಂದೊಂದು ಚೈನ್ ಎಕ್ಸ್ಟ್ರಾ ಮಾಡ್ಕೊಳ್ಳಿ, ಮತ್ತು 3 ಚೈನ್ ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಿದೆ. 5 ಚೈನ್ನ ಮಾತ್ರ ಸ್ವಲ್ಪ ಒಳಗಡೆ ಲಾಕ್ ಮಾಡಿದ್ದೀನಿ ಫ್ರೆಂಡ್ಸ್, ಸ್ವಲ್ಪ ಲೂಸ್ ಆಗಿರಲಿ ಅಂತ. ಸೊ 3, 5, 3 ಆದಮೇಲೆ ಇನ್ನೊಂದು ಬೀಡು, ಬಿಗ್ ಬೀಡು. ಸೊ ಇನ್ಸರ್ಟ್ ಮಾಡಿಬಿಟ್ಟು ಬೀಡ್ ಲಾಕ್ ಮಾಡ್ಕೊಳ್ತಾ ಇದ್ದೀನಿ, ಬಟ್ಟೆ ಕೂಡ ಲಾಕ್ ಮಾಡ್ತೀನಿ. ಇಷ್ಟೇ ಇದು ಬೇಸ್ ಲೈನ್, ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗೋದು. ಸ್ಟಾರ್ಟಿಂಗ್ ಬೀಡ್, 3 ಚೈನ್, 5 ಚೈನ್, 3 ಚೈನ್, ಮತ್ತು ಬೀಡನ್ನ ಹಾಕಿದ್ದೀನಿ. ಸೊ 5 ಚೈನ್ ಅನ್ನೋದು ಮಾತ್ರ ಸ್ವಲ್ಪ ಒಳಗಡೆಗೆ ಲಾಕ್ ಮಾಡಿದ್ದೀನಿ, ಅದು ಸ್ವಲ್ಪ ಲೂಸ್ ಆಗಿರಬೇಕಲ್ವ ಅದಕ್ಕೆ. ಮತ್ತು 3 ಚೈನ್ ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ತೀನಿ. ಮತ್ತು ಇವಾಗ 5 ಚೈನ್, 3, 4, 5 6 ಆದರೂ ಹಾಕ್ಕೋಬೋದು ನೀವು, ಸ್ವಲ್ಪ ಒಳಗಡೆಗೆ ಲೂಸಾಗೆ ಲಾಕ್ ಮಾಡ್ಕೊಳ್ತೀವಿ. ಲಾಕ್, ಮತ್ತು 3 ಚೈನ್ ಹಾಕಿ ಲಾಕ್ ಮಾಡೋಣ. ಸೊ ರೆಗ್ಯುಲರ್ ಬೇಸು, ರೆಗ್ಯುಲರ್ ಡಿಸೈನ್ ಫ್ರೆಂಡ್ಸ್. ಇದರಲ್ಲಿ ಏನು ಸ್ಪೆಷಲ್ ಅಂತ ನ್ಯೂ ಅಂತ ಹೇಳೋಕ್ಕಾಗಲ್ಲ. ಸೊ ಈಸಿಯಾಗಿ ಬೇಗ ಹಾಕೋದು, ಫಾಸ್ಟಾಗಿ ಹಾಕೋದನ್ನ ಹುಡುಕ್ತಾ ಇದ್ದರೆ ಈ ಡಿಸೈನ್ ನಿಮಗೆ ಸೂಟ್ ಆಗುತ್ತೆ ಖಂಡಿತ. ಸೊ ತುಂಬ ಚೆನ್ನಾಗಿರುತ್ತೆ. ಇಷ್ಟು ದೊಡ್ಡ ರಿಚ್ ಸಾರಿಗೆ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ ನೋಡಿ, ಒಳ್ಳೆ ಡಿಸೈನೇ, ನೀವು ಕೂಡ ಟ್ರೈ ಮಾಡ್ಕೋಬೋದು. ಸೊ ನೋಡಿ, ಈ ರೀತಿಯಾಗಿ ಬೇಸು ಕಂಟಿನ್ಯೂ ಮಾಡ್ಕೊಂಡು ಹೋಗೋದು, ಅಷ್ಟೇ ಬೇಸು. ಎಂಡಿಂಗಲ್ಲಿ ಫ್ರೆಂಡ್ಸ್ ಲಾಸ್ಟಲ್ಲಿ ಬೀಡ್ ಬರೋ ಥರ ಮಾಡ್ಕೋಬೇಕು. ಆದಷ್ಟು ಸ್ವಲ್ಪ ಸ್ಪೇಸ್ ಇರೋ ಟೈಮಲ್ಲಿ ನೋಡ್ಕೊಂಡು ನೀವು ಕರೆಕ್ಟಾಗಿ ಬೀಡ್ ಎಂಡ್ ಆಗೋ ಥರ ನೋಡ್ಕೊಳ್ಳಿ, ಇಲ್ಲ ಆರ್ಚ್ ಎಂಡ್ ಆದ್ರೂ ಪರವಾಗಿಲ್ಲ. ಸೊ ಇಲ್ಲಿ ಒಂದು ಇನ್ನೊಂದು ಸಿಂಗಲ್ ಕ್ರೋಷೆ ಮಾಡಿ 1, 2, 3 ಚೈನ್ಸ್ನ ಎಕ್ಸ್ಟ್ರಾ ಹಾಕಿ ಕಟ್ ಮಾಡಿ ಟೈಟ್ ಮಾಡ್ತೀನಿ. 1, 2, 3 ಚೈನ್ಸ್ನ ಎಕ್ಸ್ಟ್ರಾ ಹಾಕಿ ಇವಾಗ ಕಟ್ ಮಾಡೋಣ. ಕಟ್ ಮಾಡಿಬಿಟ್ಟು ನಮ್ಮ ಕಡೆ ನೀಡಲ್ನ ಎಳ್ಕೊಂಡು ಇವಾಗ ಸ್ವಲ್ಪ ಟೈಟ್ ಮಾಡ್ತೀನಿ. ಇವಾಗ ಇದು ಬೇಸ್ ಲೈನ್ ರೆಡಿ ಆಗಿದೆ. ನೆಕ್ಸ್ಟ್ ಸ್ಟೆಪ್ಪು ಸೇಮ್ ಕಲರಲ್ಲಿ. ಸೊ ಇದು ಕ್ರೋಷೆ ಎಲ್ಲ ಒಂದೇ ಕಲರ್ ಇರಲಿ ಫ್ರೆಂಡ್ಸ್, ಕುಚ್ಚು ಎಲ್ಲ ಒಂದೇ ಕಲರಲ್ಲಿ ಚೆನ್ನಾಗಿರುತ್ತೆ. ಸೊ ಮತ್ತೆ ನಾನು ಲಾಕ್ ಮಾಡಿಕೊಂಡು ಇಲ್ಲಿ ಫಸ್ಟ್ ಸಿಂಗಲ್ ಕ್ರೋಷೆ ಇತ್ತು ಅಲ್ವಾ, ಅದ್ರ ಒಳಗಡೆ ಒಂದು ಸತಿ ಕೂಡ ಸಿಂಗಲ್ ಕ್ರೋಷೆ ಮಾಡ್ಕೊಳ್ತೀನಿ. ನೀಡಲ್ಲಿ ಹಾಕಿ ದಾರ ಅಂತಂದು 2 ದಾರ ಸೇರಿ 1 ಮಾಡ್ಕೊಳ್ಳೋಣ.
ಸೊ ಇಲ್ಲಿ ನಮಗೆ ಸಿಂಗಲ್ ಕ್ರೋಷೆ ಮಾಡಿ ಲಾಕ್ ಆಯಿತು. ಸ್ವಲ್ಪ ದಾರ ತೆಗೆದ್ಬಿಟ್ಟು ಇಲ್ಲಿ ನಾನು 3 beads ಸ್ಮಾಲ್ ಸೈಜ್ ಬೀಡ್ಸ್ ತೊಗೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಡಲ್ ಬೀಡ್ಸು, ಸ್ವಲ್ಪ ಡಲ್ ಶೇಡ್ ಬರಲಿ, ಜಾಸ್ತಿ ಬೀಡ್ ಎದ್ದು ಕಾಣಬಾರ್ದು ಅಂತ ಡಲ್ ತೊಗೊಂಡಿದ್ದೀನಿ. ಸೊ ನೀವು ಮ್ಯಾಟ್ ಗೋಲ್ಡಾದ್ರು ತೊಗೋಬೋದು, ಯಾವ ಕಲರ್ ಕಾಂಬಿನೇಷನ್ ಕೂಡ ನೀವು ಮಾಡ್ಕೋಬೋದು. ನೋಡಿ, ನಾನು 3 beads ಯೂಸ್ ಮಾಡ್ತಾ ಇದ್ದೀನಿ ಬೀಡ್ ಲಾಕ್. ಒಂದೇ ಸತಿ 3 beadsನು ಇನ್ಸರ್ಟ್ ಮಾಡಿ ದಾರಾಗೆ ಬೀಡ್ ಲಾಕ್ ಮಾಡ್ತೀನಿ. ನೆಕ್ಸ್ಟ್ ಸಿಂಗಲ್ ಕ್ರೋಷೆ, ಈ ಬಿಗ್ ಬೀಡ್ ಆದಮೇಲೆ ಸಿಂಗಲ್ ಕ್ರೋಷೆ ಮಾಡಿರ್ತೀವಲ್ಲ ಬಟ್ಟೆಗೆ, ಅದ್ರ ಒಳಗಡೆ ಮತ್ತೆ ಸಿಂಗಲ್ ಕ್ರೋಷೆ ಮಾಡ್ತೀನಿ, ಲಾಕ್ ಮಾಡ್ಕೊಳ್ತೀನಿ. ಆವಾಗ ಬೀಡ್ ಲಾಕ್ ಮಾಡಿರೋ ದಾರ ಇರುತ್ತೆ ಅಲ್ವಾ, ಅದು ಆಟೋಮೆಟಿಕ್ಕಾಗಿ ಚಿಕ್ಕ ಸೈಜ್ ಆಗುತ್ತೆ, ಕರೆಕ್ಟಾಗಿ ಬರುತ್ತೆ ಸ್ಪೇಸ್. ನೋಡಿ ಈ ರೀತಿ ಇಲ್ಲಿ 4 ಕೂಡ ಹಾಕೋಬೋದು ಫ್ರೆಂಡ್ಸ್. 3 ಆದರೆ ತುಂಬ ಅಟ್ಯಾಚ್ ಆದಂಗೆ ಇರುತ್ತೆ, 4 ಆದರೆ ಸ್ವಲ್ಪ ಲೂಸ್ ಬೀಳುತ್ತೆ. ನಿಮ್ಗೆ ಯಾವ್ದು ಇಷ್ಟನೋ ಆ ಥರ ಹಾಕೋಬೋದು. ಮತ್ತು ಅಲ್ಲಿಂದ ಡೈರೆಕ್ಟಾಗಿ ಸೂಜಿ ಮೇಲೆ 1 time ದಾರ ಸುತ್ತಕೊಂಡೆ. ನೆಕ್ಸ್ಟ್ 5 chain ಒಳಗಡೆ ಹೋಗಿ ದಾರ ತಂದು ಆ ಸೂಜಿ ಮೇಲೆ 3 ದಾರ ಇರುತ್ತೆ ಇವಾಗ. ಫಸ್ಟ್ 2 ದಾರನ ಒಂದು ಮಾಡ್ಕೊಳ್ಳೋಣ, ಮತ್ತು ಮಿಕ್ಕಿದ್ದು 2 ದಾರ ಇರುತ್ತೆ, ಅದೆರಡು ದಾರನು ಒಂದು ಮಾಡ್ಕೊಳ್ಳೋಣ. ಒಂದು ಕಂಬ ಆಯಿತು ಅಲ್ಲಿಗೆ, ಸೊ ಒಂದು ಡಬಲ್ ಕ್ರೋಷೆ ಆಯಿತು. ಮತ್ತು ಸೂಜಿ ಮೇಲೆ ದಾರ ಸುತ್ತಕೊಳ್ಬೇಕು, ಗ್ಯಾಪಲ್ಲಿ ಹೋಗಿ ದಾರ ತಂದು 2 ದಾರ ಒಂದು ಮಾಡ್ತೀನಿ, ಮತ್ತು 2 ದಾರ ಒಂದು ಮಾಡ್ತೀನಿ. ಸೊ ಇಲ್ಲಿ ನಾನು ಡಬಲ್ ಕ್ರೋಷೆಗಳನ್ನ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. 5 chain ಏನಿದೆ, ಫಸ್ಟು ನಾನು 5 double ಕ್ರೋಷೆಗಳನ್ನ ಫಿಲ್ ಮಾಡ್ಕೊಳ್ತೀನಿ. ಸೂಜಿ ಮೇಲೆ 1 time ದಾರ ಸುತ್ಕೋಬೇಕು, ಗ್ಯಾಪಲ್ಲಿ ಹೋಗಿ ದಾರ ತಂದು 2 ದಾರ ಒಂದು 2 ದಾರ ಒಂದು ಮಾಡ್ಕೊಳ್ತೀನಿ. ಫ್ರೆಂಡ್ಸ್ ಹೇಳ್ದೆಲ್ಲ ಬೇಸ್ ಲೈನ್ ಕೂಡ ಚೇಂಜ್ ಮಾಡ್ಕೋಬೋದು, 4-6-4 ಮಾಡ್ಕೋಬೋದು. ಅವಾಗ ನೀವು 3 crochet ಕೂಡ ಯೂಸ್ ಮಾಡ್ಕೋಬೋದು, ಇನ್ನೂ ಸ್ವಲ್ಪ ಆರ್ಚ್ ದೊಡ್ಡದು ಬರುತ್ತೆ. 5 ಕಂಬಗಳಾದಮೇಲೆ ನಾನು 2 chainಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ 2 chainನ ಹಾಕಿ ಮತ್ತೆ ಸೂಜಿ ಮೇಲೆ ದಾರ ಸುತ್ತಕೊಂಡು ಅದೇ 5 chain ಗ್ಯಾಪಲ್ಲಿ ಮತ್ತು 5 ಕಂಬಗಳನ್ನ ಮಾಡ್ಕೊಳ್ತೀನಿ. ಫ್ರೆಂಡ್ಸ್ ನಿಮಗೆ 5 ಚಿಕ್ಕದನ್ಸಿದ್ರೆ 6 ಕೂಡ ಮಾಡ್ಕೊಳ್ಬೋದು. ಸೊ ನಲ್ಲಿ ಮತ್ತೆ ಬಿಚ್ಚಿಬಿಟ್ಟು ಸ್ವಲ್ಪ 6-6 ಮಾಡ್ಕೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ಆರ್ಚ್ ದೊಡ್ಡದಾಗಿ ಬರುತ್ತೆ, ಚೆನ್ನಾಗಿ ಕಾಣಿಸುತ್ತೆ, ಫಿಲ್ ಆದಂಗೆ ಇರುತ್ತೆ. 5-5 ಆದರೂ ಮಾಡ್ಕೋಬೋದು, ಇಲ್ಲ 6-6 ಕೂಡ ಮಾಡ್ಕೋಬೋದು. ಸೆಂಟರಲ್ಲಿ 2 chainsನ ಹಾಕಿದ್ದೀನಿ, ಯಾಕಂದರೆ ಅಲ್ಲಿ ನಮಗೆ ಕುಚ್ಚು ಬರಬೇಕಾಗತ್ತೆ. ಕುಚ್ಚು ಬೀಡ್ ಕೆಳಗಡೆ ಬರಲ್ಲ ಫ್ರೆಂಡ್ಸ್, ಇಲ್ಲಿ ಆರ್ಚ್ ಮಧ್ಯದಲ್ಲಿ ಬರುತ್ತೆ. ಸೊ ಇಲ್ಲಿ ಆಗಿದೆ ಅಲ್ವಾ, ಇವಾಗ ನೋಡಿ 5 ಕಂಬ 2 chain 5 ಕಂಬ ಹಾಕಿದ್ದೀನಿ. ನೆಕ್ಸ್ಟ್ ಸಿಂಗಲ್ ಕ್ರೋಷೆ ಇರುತ್ತೆ ಅಲ್ವಾ, 3 chainದು ಬೀಡ್ ಪಕ್ಕ ಆ ಸಿಂಗಲ್ ಕ್ರೋಷೆ ಒಳಗಡೆ ಡೈರೆಕ್ಟಾಗಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಸಿಂಗಲ್ ಕ್ರೋಷೆ ಮಾಡಿ ಲಾಕ್ ಆಯಿತು, ಮತ್ತು ಅಲ್ಲಿಂದ ಡೈರೆಕ್ಟಾಗಿ ದಾರ ತೆಗೆದು 3 beadsನ ಅಟ್ಯಾಚ್ ಮಾಡ್ತೀನಿ. 3 beadsನ ಇನ್ಸರ್ಟ್ ಮಾಡಿ ಬೀಡ್ ಲಾಕ್ ಮಾಡಬೇಕಿವಾಗ. ಅಷ್ಟು ಬೀಡ್ಸ್ನ ಒಂದೇ ಸತಿಗೆ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಆದಮೇಲೆ ನೆಕ್ಸ್ಟ್ ಆ ಕಡೆ ಬೀಡ್ ಸಿಂಗಲ್ ಕ್ರೋಷೆ ಒಳಗಡೆ ಲಾಕ್ ಮಾಡ್ತೀನಿ, ಅದು ಶಾರ್ಟ್ ಆಗಿಬಿಡುತ್ತೆ, ದಾರ ಕರೆಕ್ಟಾಗಿ ಅಡ್ಜಸ್ಟ್ ಆಗುತ್ತೆ. ಸೊ ಇವಾಗ ಸಿಂಗಲ್ ಕ್ರೋಷೆಲಿ ಸಿಂಗಲ್ ಕ್ರೋಷೆ ಮಾಡಿ ಲಾಕ್ ಆಯ್ತಲ್ವಾ, ಅಲ್ಲಿಂದ ಡೈರೆಕ್ಟಾಗಿ ಸೂಜಿ ಮೇಲೆ ದಾರ ಸುತ್ಕೋಬೇಕು. ನೆಕ್ಸ್ಟ್ 5 chain ಒಳಗಡೆ ಹೋಗಿ ಕಂಬನ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಇಲ್ಲೂ ಫ್ರೆಂಡ್ಸ್ 5 or 6 ಕಂಬಗಳನ್ನ ಡಬಲ್ ಕ್ರೋಷೆಗಳನ್ನ ಹಾಕ್ಕೊಳ್ಳಿ, 5-6 ಡಬಲ್ ಕ್ರೋಷೆ, 5-6 ಡಬಲ್ ಕ್ರೋಷೆ ಮಾಡಿ ಎಕ್ಸ್ಟ್ರಾ ಮಧ್ಯದಲ್ಲಿ 2 chainsನ ಹಾಕಿ ಮತ್ತೆ 5-6 ಡಬಲ್ ಕ್ರೋಷೆಸ್ನ ಕಂಪ್ಲೀಟ್ ಮಾಡಬೇಕು. ಸೊ ಸೂಜಿ ಮೇಲೆ ದಾರ ಸುತ್ಕೋಬೇಕು, ಗ್ಯಾಪಲ್ಲಿ ಹೋಗಿ ದಾರ ಅಂತಂದು 2 ರಲ್ಲಿ 1, 2 ರಲ್ಲಿ 1, ಈ ರೀತಿ ಕಂಬಗಳು ಒಂದೇ ಸೈಜಲ್ಲಿ ಒಂದೇ ಲೆಂತಲ್ಲಿ ಮಾಡ್ಕೊಂಡು ಹೋಗಬೇಕು. ಸೊ ಇಲ್ಲಿ ನೋಡಿ 5 ಕಂಬ ಆದಮೇಲೆ 2 chain ಹಾಕ್ತೀನಿ, 2 chain ಹಾಕಿದ ತಕ್ಷಣ ಮತ್ತೆ ಡೈರೆಕ್ಟಾಗಿ ಸೂಜಿ ಮೇಲೆ ದಾರ ಸುತ್ತಕೊಂಡು 1 ಕಂಬನ ಮಾಡ್ಕೊಳ್ಳಿ. ಇಲ್ಲಿ ಡಬಲ್ ಕ್ರೋಷೆ ಕೂಡ ಹಾಕ್ಕೋಬೋದು, ಟ್ರಿಪಲ್ ಕ್ರೋಷೆ ಕೂಡ ಹಾಕ್ಕೊಳ್ಬೋದು. ನೋಡಿ, ಇದು ಕಂಪ್ಲೀಟ್ ಮಾಡಿಬಿಟ್ಟು ಈ ಕಡೆ ಕೂಡ ಕಂಬ ಫಿಲ್ ಮಾಡಿ ಸಿಂಗಲ್ ಕ್ರೋಷೆ ಮಾಡಿ ಬೀಡ್ಸ್ ಕೂಡ ಇನ್ಸರ್ಟ್ ಮಾಡಿದ್ದೀನಿ. ಅಲ್ಲಿಂದ ಬೀಡ್ ಲಾಕ್, ನೆಕ್ಸ್ಟ್ ಸಿಂಗಲ್ ಕ್ರೋಷೆ ಒಳಗಡೆ ಒಂದ್ಸತಿ ಸಿಂಗಲ್ ಕ್ರೋಷೆ ಮಾಡಿ ಲಾಕ್ ಮಾಡ್ಕೊಳ್ಳಿ. ಅಲ್ಲಿಂದ ಮತ್ತೆ ಕಂಬ ಸ್ಟಾರ್ಟ್ ಮಾಡ್ಕೊಂಡು ಹೋಗೋದು. ನೆಕ್ಸ್ಟ್ಗೆ ಫ್ರೆಂಡ್ಸ್ ಇಲ್ಲಿ 5-5 ಕೂಡ ಹಾಕ್ಕೋಬೋದು, 6-6 ಕಂಬಗಳು ಕೂಡ ಹಾಕ್ಕೊಳ್ಬೋದು, ನಿಮ್ಮ ಇಷ್ಟ. ಬೀಡ್ಸ್ ಕೂಡ 3 ಕೂಡ ಹಾಕ್ಕೋಬೋದು, ಇಲ್ಲ 4 ಕೂಡ ಯೂಸ್ ಮಾಡ್ಕೋಬೋದು. ಈ ರೀತಿ ಮಿನಿ ಆರ್ಚ್ ಈ ಥರ ಡಿಸೈನ್ ರೆಡಿ ಆಗುತ್ತೆ. ಕುಚ್ಚು ಕಟ್ಟರೆ ತುಂಬ ಲುಕ್ ಬರುತ್ತೆ. ಅಲ್ಲಿ ಸೆಂಟ್ರಲ್ಲಿ ನಾವು ಕುಚ್ಚು ಕೊಟ್ಕೊಳ್ಬೇಕು, 2 chain ಇದೆಯಲ್ಲ ಗ್ಯಾಪಲ್ಲಿ ಅಲ್ಲಿ. ಸೊ ಲಾಸ್ಟಲ್ಲಿ ನೋಡಿ, ಲಾಸ್ಟ್ ಬೀಡ್ ಎಂಡ್ ಆಗಿತ್ತು ಅಲ್ವಾ,
ಅಲ್ಲೇ ಒಂದೆರಡು ಸತಿ ಸಿಂಗಲ್ ಕ್ರೋಷೆ ಮಾಡಿಕೊಂಡು ನಾರ್ಮಲಾಗಿ 1, 2, 3 ಚೈನ್ಸ್ ಮತ್ತೆ ಎಕ್ಸ್ಟ್ರಾ ಮಾಡಿ ಕಟ್ ಮಾಡಿ ಟೈಟ್ ಮಾಡಬೇಕು. ಅದನ್ನು ಮಿಕ್ಕಿರೋ ದಾರನ ಹಿಂದೆಗಡೆ ಗಮ್ ಪೇಸ್ಟ್ ಮಾಡಿ, ಯಾಕಂದರೆ ಇಲ್ಲಿ ಕುಚ್ಚು ಬರಲ್ಲ ಅಲ್ವಾ. ಸೊ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಗಮ್ ಪೇಸ್ಟ್ ಮಾಡ್ಕೊಳ್ಳಿ, ಆವಾಗ ನೀಟಾಗಿ ಬರುತ್ತೆ ನಮಗೆ. ಇಲ್ಲಿ ಕುಚ್ಚು ಕಟ್ಬಿಟ್ಟು ಫ್ರೆಂಡ್ಸ್ ತೋರಿಸ್ತೀನಿ. ಇದು ಈ ರೀತಿ ರೆಡಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ವಿತೌಟ್ ಕುಚ್ಚು ಬೇಕಿರೋರಿಗೆ ಈ ಥರ ಡಿಸೈನ್ ಕೂಡ ಹಾಕ್ಕೋಬೋದು. ಫ್ರೆಂಡ್ಸ್ ಇದಕ್ಕೆ 90 ಎಳೆ ದಾರನ ನಾನು ಸುತ್ತಕೊಂಡು ಕುಚ್ಚು ಕಟ್ಕೊಂಡಿದ್ದೀನಿ. ಸೊ ಗಮ್ ಟಿಪ್ ಮಾಡಿಬಿಡಿ ಥ್ರೆಡ್ನ ಸುತ್ತಕೊಂಡು, ಅದು ಈಸಿಯಾಗಿ ಒಳಗಡೆ ಹೋಗುತ್ತೆ, 2 ಚೈನ್ ಗ್ಯಾಪ್ ಅಲ್ವಾ. ಸೊ ಅದಕ್ಕೋಸ್ಕರ ಸೊ ಪುಟ್ ಪುಟ್ಟ ಕುಚ್ಚನ್ನ ಕಟ್ಟಿ ತುಂಬ ಚೆನ್ನಾಗಿ ಕಾಣುತ್ತೆ. ಬೇಬಿ ಕುಚ್ಚು, ಇದಕ್ಕೆ ಮಿನಿ ಆರ್ಚ್ಗೆ ಬೇಬಿ ಕುಚ್ಚು, ಸಖತ್ತಾಗಿರುತ್ತೆ. ಫ್ರೆಂಡ್ಸ್ ಡಿಸೈನ್ ಈ ರೀತಿ ಇದೆ, ತುಂಬ ಈಸಿ, ತುಂಬ ರೆಗ್ಯುಲರ್ ಡಿಸೈನೇ. ಬಿಗಿನರ್ಸ್ ಕೂಡ ಆರಾಮ್ಸಾಗಿ ಹಾಕ್ಕೊಳ್ಬೋದು. ಈ ಜಸ್ಟ್ ಕಲಿತಾ ಇರ್ತಾರಲ್ಲ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಬೇಗ ಆಗುತ್ತೆ, ಸ್ಪೀಡಾಗಿ ಆಗುತ್ತೆ, ಈಸಿ ಕೂಡ ಇದೆ. ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್. ಇದಕ್ಕೆ ಪ್ರೈಸ್ ಬಂದು 350 to 450 ಚಾರ್ಜ್ ಮಾಡ್ಬೋದು, 400 ಎಬೋನೇ ಚಾರ್ಜ್ ಮಾಡೋದು. ಸೊ ನಿಮ್ಮ ಪ್ಲೇಸ್ ಡಿಪೆಂಡ್ಸು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹೊಸೊಬ್ಬರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಫ್ರೆಂಡ್ಸ್. ಥ್ಯಾಂಕ್ ಯು.